अस्सलाम वालेकुम, एल्लावरिगू नमस्कार वनक्कम। मेरे भाइयों, कोलार केजीएफ मालूर बोलने का मकसद मैंने कई मरतबा मीडिया में भी कहा है कि केजीएफ जो चीज है, मेरा बड़ा होना पलना हर चीज में, खास तौर से हर माहौल केजीएफ का मैं जानता हूँ। और कोलार के अंदर मेरी पैदाइश थी, मालूर के अंदर हमारे वालिद साहब का गांव था। लेकिन केजीएफ को आने का मकसद सिर्फ ये है, जब भी हम बेंगलुरु की तरफ से लेकर केजीएफ की तरफ हम आते हैं, बंगारपेट से केजीएफ का दुख दर्द शुरू हो जाता है। चाहे वो रोडों के मामले में हो, चाहे वो पानी के मामले में हो, चाहे वो स्वर्णा ट्रेन के मामले में हो, जो लोग ना डेली सफर करते हैं, अप डाउन करते रहते हैं, उनके मामले में हो, जैसा केजीएफ था आज भी वैसा ही है। एक वक्त था जिस वक्त एस राजेंद्रन केजीएफ के अंदर एमएलए थे, कुमार स्वामी साहब को बुलाया, बस स्टैंड ओपन किया, बहुत से कामा हुए थे। लेकिन एस राजेंद्रन साहब जाने के बाद, उसके बाद जैसा संपंगी आया, उसके बाद रूप आए, बत्ता व चलम आए, पूरे आए, उसके बाद क्या अब तक कोई डेवलपमेंट नहीं मिला। लेकिन मैं केजीएफ के मामले में इसलिए सारे कोलार डिस्ट्रिक्ट को और खास तौर से कोलार केजीएफ वालों को बोलता हूं, इस मरतबा अगर हम एस राजेंद्रन को सपोर्ट करेंगे तो वो फाइट करने के लिए भी तैयार हैं। हर रोड भी पड़ेगा, पानी की सहूलत भी होगी, स्वर्णा ट्रेन पड़े, स्वर्णा ट्रेन के बगैर और भी 10 ट्रेन हमारे केजीएफ को सहूलत हो सकती है। मैं देखिए कोई पार्टी नहीं देख रहा हूँ, मैं जेडीएस वाला हूँ, लेकिन मैं यहाँ के कत्तूर मंजू को इसमें सपोर्ट कर रहा हूँ, कांग्रेस को। मैं मालूर के अंदर जेडीएस को सपोर्ट कर रहा हूँ, यहाँ पर एस राजेंद्रन को सपोर्ट कर रहा हूँ। कोलार का राज है क्या है, लेकिन बोलने का मकसद है, मैंने पहले भी बोला था मीडिया को, जो अच्छा काम जाके विधान सौधा में फाइट करके केजीएफ को डेवलपमेंट करने के वास्ते एक ही शख्स है, वो एस राजेंद्रन। तो क्या काम नहीं हुआ? देखिये कोई भी मामला हो, जैसा बैक चले गया केजीएफ, 20 ईयर्स बैक चले गया, जो 20 ईयर्स पहले जो जैसी टेक्नोलॉजी वैसी छे, आज की एडवांस टेक्नोलॉजी है, 5G का जमाना है। लोग बाहर बेंगलुरु को जाते हैं, बेंगलुरु को देख के आके ऐसा रहते हैं दिन रात। मैंने परसों भी बोला था कि स्वर्णा के अंदर मैक्सिमम 3 आवर्स जर्नी आते हैं, फिर सोते हैं, फिर 4 to 5 आवर्स होते हैं, फिर चले जाते हैं। लेकिन एक पार्टी के साथ मुंसलिक है और दूसरी सियासी जमात के, देखिये मुझे पार्टी से मकसद नहीं, समझ मारा, कुमार स्वामी हो चाहे वो सिद्धरामैया हो, मुझे पार्टी से लेना देना मकसद नहीं। मैं एक ही चीज बोल रहा हूँ, अगर जेडीएस पार्टी रखी तो भी तैयार है, नहीं रखी तो भी तैयार है, कांग्रेस वाले भी बुला रहे, बीजेपी वाले भी बुला रहे, मुझे क्या है, जिस जगह जो अच्छा एमएलए है, पूरा यूथ को लेकर सपोर्ट देकर उस एमएलए को जिता के तब हमें बोल सकते हैं, एस राजेंद्र साहब हमने आपको जिताया, ये काम करो करो कम बोल सकते हैं। देखिये मैं हर जगह पार्टी का मतलब नहीं है, मैंने पहले भी बोला पार्टी, अगर यहाँ जेडीएस कैंडिडेट कुमार स्वामी डालते, मैं डायरेक्ट कुमार स्वामी को बोला हूँ, लेकिन सीएम इब्राहिम को बोला, अगर जेडीएस कैंडिडेट डालते हैं यहाँ जीतने के चांसेस नहीं है, क्या है, सिवाय एस राजेंद्रन के, मोदी आ जाए, कुमार स्वामी आंदे या सिद्धरमैया केजीएफ मार्ग खड़ा दे, अगर जिताने का काम हमारा एस राजेंद्रन को है। देखिए जेडीएस में वो क्यों शामिल नहीं हो रहे, एक पार्टी के वो प्रेसिडेंट है, आरपीए पार्टी के प्रेसिडेंट है, कोई आरपीए पार्टी का प्रेसिडेंट छोड़कर पार्टी में नहीं जमा होता। लेकिन जेडीएस को उस वक्त भी कुमार स्वामी को अलायंस करे थे, इस वक्त भी वो कुमार स्वामी को अलायंस करेंगे। जेडीएस कैंडिडेट एक एस्पिरेंट, वो से 3 एस्पिरेंट आ रही है वो। देखिए मैं एक बात बोल रहा हूँ, एक बार मैंने ना चल रहा ना, यार ना वरटो मोदी वरटो तरियामा इंदु वाटी एस राजेंद्रन 100% अलायंस ಈಗ ನೀವು ಜೆಡಿಎಸ್ ಅಲೈನ್ಸ್ ಆಗ್ತೀರಾ? ಅಲೈನ್ಸ್ ಆದ್ರೆ ಏನು ಕುಮಾರ್ ಸ್ವಾಮಿಗೆ ಹೆಂಗ್ ಸಪೋರ್ಟ್ ಇಲ್ಲ, ನಾನು ಜೆಡಿಎಸ್ ಕಲೆನ್ಸ್ ಆಗ್ತೀವಿ, ನಾನು ಹೇಳಿಲ್ಲ, ಮಹಮ್ಮದ್ ಸಾಬ್ ನನ್ನ ಮೇಲೆ ಇಂಟ್ರೆಸ್ಟ್ ಇಟ್ಕೊಂಡು ಕೆಜಿಎಫ್ ನೀವು ಬಂದ್ರೆ ಚೆನ್ನಾಗಿರುತ್ತೋ, 20 ವರ್ಷದ ಮುಂದೆ ಚೆನ್ನಾಗಿದ್ದು, ಈಗ ಇಲ್ಲ, ನಾವು ಇಲ್ಲಿ ಯಾರೋ ಕ್ಯಾಂಡಿಡೇಟ್ ಹಾಕೋದಿಲ್ಲ, ನಾನು ಕುಮಾರಸ್ವಾಮಿ ಸಾಹೇಬ್ ಹತ್ರ ಮಾತಾಡಿದ್ದೇನೆ, ಸಿಎಂ ಇಬ್ರಾಹಿಂ ಸಾಹೇಬ್ ಹತ್ರ ಮಾತಾಡ್ತೀವಿ, ನಾವು ನಿಮ್ಗೆ ಅವಕಾಶ ಮಾಡಿಕೊಡ್ತೀವಿ ಅಸೆಂಬ್ಲಿಗೆ ಬರೋದಕ್ಕೆ, ಆ ಥರ ಅಸೆಂಬ್ಲಿಗೆ ಅವಕಾಶ ಮಾಡಿಕೊಟ್ರೆ ಕುಮಾರಸ್ವಾಮಿ ಬಿಟ್ಟರೆ ನಾನು ಯಾರು ಸಪೋರ್ಟ್ ಮಾಡೋದೇ ಇಲ್ಲ, ಇದು ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾ। ಖಂಡಿತ ಮಾಡಬೇಕು, ಈಗ ನನಗೆ ಅವರು ಒಂದು ಹ್ಯಾಂಡ್ ಕೊಡ್ತಾರೆ ಅಂದ್ರೆ ನಾನು ಇನ್ನೊಂದು ಹ್ಯಾಂಡ್ ಕೊಡಬೇಕು, ಕಾಲು ಕೊಡಬಾರ್ದು ಇಲ್ವಾ, ಅವ್ರ ಕೈ ಕೊಟ್ರೆ ನಾನು ಇನ್ನೊಂದು ಕೈ ಕೊಡಬೇಕು। ಡೆಫಿನೆಟ್ಲಿ ಇಟ್ ಈಸ್ ಎ ಕೋಲಿಷನ್ ಗವರ್ಮೆಂಟ್, ನೋಬಡಿ ವಿಲ್ ಗೆಟ್ ಮೆಜಾರಿಟಿ, ದೆನ್ ಮಿಸ್ಟರ್ ಕುಮಾರಸ್ವಾಮಿ ಕಮ್ಸ್ ಆಫ್ ಚೀಫ್ ಮಿನಿಸ್ಟರ್,
let him accommodate me one among in the cabinet. I'll see to that my case will be developed 100 times better than anybody. ಫೋರ್ ನಲ್ಲಿ ಎಂಎಲ್ಎ ಆಗಿದ್ದು, ಆಮೇಲೆ ಸೋಲಿದ್ವಿ, ಆಮೇಲೆ 2004 ನಲ್ಲಿ ಎಂಎಲ್ಎ ಆಗಿದ್ವಿ, ಆಮೇಲೆ ಬರೀ 1200 ಓಟ್ ನನ್ಗೆ ಹಾಕಿಲ್ಲ, ನಾನು ಇಲ್ಲಿನೋ ಸೆಕೆಂಡ್, ಅಲ್ಲಿ ಕಡೆನೋ ಸೆಕೆಂಡ್, ಅದ ಫಸ್ಟ್ ಟೈಮ್ ಬಂದಿರೋದು ಈ ಗೊಂದಲ ನಮಗೆ. ಆವತ್ತು ಮಾತ್ರ ನಮ್ಗೆ 1200 ಓಟ್ ಇಲ್ಲಿ ಹಾಕ್ಬಿಟ್ಟಿದ್ರೆ ನನಗೆ ನಾನು 100% ಎಂಎಲ್ಎ ಆಗ ಯಾರು ಇಲ್ಲಿ ಬರೋಕ್ ಸಾಧ್ಯನೇ ಇಲ್ಲ. ಅಲ್ಲಿ ಫಸ್ಟ್ ಸಂಪಿಂಗ್ ಎಂಬವರು ಇಲ್ಲಿ ಮೂರನೇ ಪ್ಲೇಸ್ ಅವ್ರು ಗೆದ್ರು, ನಾನು ಅಲ್ಲಿ ಎರಡು ಇಲ್ಲೇ ಎರಡು, ಸ್ವಲ್ಪ ಮಿಸ್ ಆಗಿದೆ ಅಷ್ಟೇ. ಜನ ಕೆಜಿಎಫ್ ಜನ ಡಿಸೈಡ್ ಮಾಡಿಬಿಡಿದ ಯಾವ ದುಡ್ಡು ಕೊಟ್ಟರೆ ಇಸ್ಕೊಳ್ಬೇಕೋ ಓಟ್ ಕೊಡೋದು ಮಣ್ಣಿನ ಮೈ ನನ್ಗೆ ಹೇಳ್ತಾರ ಸನ್ ಆಫ್ ದ ಸಾಯಿಲ್ ಡಿಸೈಡ್ ಮಾಡಿದಾರೆ. ಈಗ ಜೆಡಿಎಸ್ ಇಂದ ಇಬ್ರು ಇಲ್ಲಿ ಆಸ್ಪಿರೆಂಟ್ ಅಂತ ಹೇಳ್ತಾವ್ರೆ ಸರ್, ಆಮದಳ್ಳಿ ಸರ್ ಹೇಳ್ತಾ ಇದಾರೆ ಯಾರಿಗೂ ಹಾಕಲ್ಲ ಇಲ್ಲಿ ಸರ್, ಏನ್ ಹೇಳ್ತೀರಾ ಸರ್? ನಾನು ಬಹಳ ಸಂತೋಷ, ನನ್ಗೋಸ್ಕರ ನನ್ನ ಫ್ರೆಂಡ್ ನಾನು ಗೆದ್ದು ಬರಬೇಕು, ಈ ಮಣ್ಣಿನ ಮೈಂದ ಇರ್ಬೇಕು ನನ್ನ ಮೇಲೆ, ಅವ್ರು ಅಷ್ಟು ಪ್ರೀತಿ ಇಟ್ಟಿರುವ ಟೈಮಲ್ಲಿ ನಾನು ಅವ್ರಿಗೆ ಪ್ರಾಣ ಕೊಡ್ಬೇಕು, ಅವನೇ ಫ್ರೆಂಡ್ಶಿಪ್. ಆಮೇಲೆ ನಮ್ಮ ಫ್ರೆಂಡ್ ಡಾಕ್ಟರ್ ಇವರೆಲ್ಲ ಸೇರ್ಕೊಂಡು ಸಾಹೇಬ್ರ ಫಂಕ್ಷನ್ ಬರ್ತಾ ಇದ್ದಾರೆ ಸರ್, ನೀವು ಕರ್ಕೊಂಡು ಬನ್ನಿಪ್ಪ, ನಮ್ಮ ತಾಯಿ ಸಂತೋಷ ತಾನೇ ಎಲ್ಲರೂ ಕೂಡ ಹೇಳಿದ್ವಿ. ನಾನೇ ಡೆವಲಪ್ ಮಾಡಿರೋದ ಟೈಮ್ಲಿ ನಾನು ಒಬ್ಬನೇ ಡೆವಲಪ್ ಮಾಡಿದ್ದು, ಏನಂದ್ರೆ ಇಸ್ಲಾಮಿಕ್ ಉರ್ದು ಸ್ಕೂಲ್ ಇಲ್ಲ ನಾನೇ ತಗೊಂಡು ಬಂದಿರೋದು, ಇಲ್ಲಿ ಕನ್ನಡ ಮೀಡಿಯಂ ಸ್ಕೂಲ್ ಹೈಸ್ಕೂಲ್ ಇಲ್ಲ ನಾನೇ ತಗೊಂಡು ಬಂದಿರೋದು, ಇಲ್ಲಿ ಹಾಸ್ಪಿಟಲ್ ನಲ್ಲಿ ಬೆಡ್ರೂಮ್ಸ್ ಇಲ್ಲ, ಬ್ಲಡ್ ಬ್ಯಾಂಕ್ ಇಲ್ಲ, ಹೊಸ ಆಪರೇಷನ್ ಥಿಯೇಟರ್ ಇಲ್ಲ, ಅದೆಲ್ಲ ನಾನೇ ತಗೊಂಡು ಬಂದಿದ್ರು. ಡಿಗ್ರಿ ಕಾಲೇಜ್ ಇಷ್ಟಿನಲ್ಲಿ ಇಲ್ಲ, ಆದ್ರೆ ನಾನೇ ತಗೊಂಡು ಬಂದಿದ್ರು. ಬಸ್ ಸ್ಟ್ಯಾಂಡ್ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಇಷ್ಟಿನಲ್ಲಿ ಇಲ್ಲ, ನಾನು ಬಂದ ಮೇಲೆ ತಗೊಂಡು ಬಂದಿದ್ದು. ಯರಗೋಡು ಪ್ರಾಜೆಕ್ಟ್ ನಾನೇ ಫಸ್ಟ್ ಪಿ ಎಂ ಸಿ ಕೆಜಿ ಸ್ಯಾಂಕ್ಷನ್ ಮಾಡಿದ್ದು 2004 ನಲ್ಲಿ. ಇಲ್ಲಿ ಇಲ್ಲಿ ನನ್ನ ಕುಟುಂಬದಲ್ಲಿ ನನ್ನ ತಂಬಾವ ಏನ್ ಆಗ್ಬೇಕು, ನನ್ನ ತಂಗಿನ ಏನ್ ಬೇಕು, ನನ್ನ ಅಕ್ಕನ ಏನ್ ಬೇಕು ನನ್ಗೆ ಗೊತ್ತಿದೆ. ಇದು ನನ್ನ ಫ್ಯಾಮಿಲಿ, ಹೊರಗಡೆ ಬರೋರ್ ಫ್ಯಾಮಿಲಿ ಇಲ್ಲ. ಆದ್ರಿಂದ ಇಲ್ಲಿ ಎಜುಕೇಶನ್ ಅಲ್ಲಿ ಇರಬೇಕು, ಲಾ ಕಾಲೇಜ್ ಗೌರ್ಮೆಂಟ್ ಇರಬೇಕು, ಇಂಜಿನಿಯರ್ ಕಾಲೇಜ್ ಗೌರ್ಮೆಂಟ್ ಇರಬೇಕು, ಒಳ್ಳೆ ಒಳ್ಳೆ ಇಂಡಸ್ಟ್ರಿಗಳು ಇರಬೇಕು. ಅಟ್ಲೀಸ್ಟ್ ಮಿನಿಮಮ್ 10,000 to 15,000 ಪೀಪಲ್ ಡೇ ಬೈ ಡೇ ದೇ ಶುಡ್ ವರ್ಕ್ ಇಯರ್ ಓನ್ಲಿ. 2006 ನಲ್ಲಿ ಇಲ್ಲಿ ಬಂದಿರೋ ಟೈಮ್ ಕುಮಾರಸ್ವಾಮಿ ಅವರು ಕೇಳಿದ್ರು, ಹೇಳಿದ್ರು ಏನ್ ಹೇಳಿ ಕೊಟ್ಟಿದ್ರು, ಟೂ ಇಂಡಸ್ಟ್ರೀಸ್ ಕೊಡ್ತಿದ್ದೆ ರಾಜೇಂದ್ರ ನಮ್ಗೆ ಯಾವಾಗ ಕೇಳ್ತಾ ಇದ್ದಾರೋ, ಎರಡು ಇಂಡಸ್ಟ್ರಿ ಕೊಡ್ತೀವಿ ಇದೆ. ಆ ಕೋಯಲೇಷನ್ ಗೌರ್ಮೆಂಟ್ ಡಿಸಾಲ್ವ್ ಆಗಿದ್ಮೇಲೆ ಅದು ಹಂಗೆ ಸ್ಟಾಪ್ ಆಗಿದೆ. ಮುಸ್ಲಿಮ್ಸ್ ಜನ ಎಲ್ಲ ಸೇರಿ ನಾವು ಬೀಫ್ ಮರ್ಚೆಂಟ್ ಆಗಿದ್ವಿ, ಸ್ಟಾಲ್ ಇಟ್ಕೊಂಡಿದ್ದೀನಿಲ್ಲ. ಅವರು 20 ಜನ ಇರ್ಬೋದು, ತಿನ್ನೋರು 100,000 ಜನ ಇದ್ದಾರೆ ಇಲ್ಲಿ, ತಿನ್ನೋರು 100,000 ಜನ ಇದ್ದಾರೆ. ಅವ್ರ ಕಾರಿಂಗ್ ಬರೋರು ಬರೀ 23 ಜನ ಇರ್ಬೋದು. ಅದಕ್ಕೆ ಫೈಟ್ ಮಾಡಬೇಕಂತ ಕೇಳಿದ್ರೆ ಮುನ್ಸಿಪಾಲ್ಟಿ ಇದಿಲ್ಲ, ಇದು ಪ್ರೆಸಿಡೆಂಟ್ ಹೇಳ್ತಾರ, ನಿಮ್ ಎಂ ಎಲ್ ಎ ಹೇಳಿದಾರಪ್ಪ ಕಟ್ ಮಾಡೋದ್ರ ಎಸ್ ಪಿ ಹೇಳಿದ್ದಾನೆ ಅಂದ್ರೆ ಇಲ್ಲ ಇಲ್ಲ ಆಗಲ್ಲ ಇಲ್ಲ ಆತರ ಹೇಳಿಲ್ಲ ಅಂತಾರ. ಎಷ್ಟು ಮಟ್ಟದ ಎಂ ಎಲ್ ಎ ಬಂಗಾರಪೇಟ್ನಲ್ಲಿ ಕಟ್ ಮಾಡ್ತಾರ, ಕೋಲಾರ್ನಲ್ಲಿ ಕಟ್ ಮಾಡ್ತಾರ, ಮುಲ್ಬಾಗಲ್ನಲ್ಲಿ ಕಟ್ ಮಾಡ್ತಾರ, ಕೆಜಿಎಫ್ ಐಎಸ್ ಇನ್ ಕರ್ನಾಟಕ ಸ್ಟೇಟ್ ಚಿಲ್ಡ್ರನ್ಸ್ ಪೀಪಲ್ ಊರ್ ಹಾವಿಂಗ್ ದಟ್ ಬೀಫ್ ಬಿಕಾಸ್ ಇಂಗ್ಲಿಷ್ ಅನ್ನೋದು ಇಂಟ್ರೊಡ್ಯೂಸ್ ಮಾಡಿದ್ರು. ಲಂಗ್ಸ್ ಟ್ರಬಲ್ ಇದೆ ಇಲ್ಲಿ, ಸಿಲಿಕಾಸ್ ಡಿಸೀಸ್ ಇದೆ, ಹಂಗೆ ಬಾಡಿಗೆ ಆಗಿರೋದು ನಮ್ಗೆಲ್ಲ, ಅದನ್ನು ತಿನ್ನಬಾರ್ದನ್ನು ಇಲ್ಲಿ ಕೆಜಿಎಫ್ ಮಾತ್ರ ಸ್ಟ್ರಗಲ್ ಮಾಡಿದ್ರೆ ಎಷ್ಟು ಪವರ್ಫುಲ್ ಎಂ ಎಲ್ ಎ ನೀವು ಯೋಚನೆ ಮಾಡಿ. ಒಂದು ಗೋಡೆನ ತಗೊಂಡು ಹೋಗಿ ನೀರ್ ಹತ್ರ ಬಿಡ್ತಾರೆ, ಕುಡಿಯೋದು ಬಿಡಿಯೋದು ನಂದು, ಇವರೆಲ್ಲ ಕರ್ಕೊಂಡು ಹೋಗ್ಲಿಕ್ಕೆ ಬಿಡ್ತಾರ, ಎಷ್ಟು ಕುಡಿತೇನೆ ಆಮೇಲೆ ನೋಡೋಣ.